ಹಾಯ್ ಗೈಸ್, ಎಲ್ಲರೂ ನಮಸ್ಕಾರ ಫ್ರೆಂಡ್ಸ್, ವೆಲ್ಕಮ್ ಟು ಟೆಕ್ ವಿತ್ ಕನ್ನಡ ಯೂಟ್ಯೂಬ್ ಚಾನಲ್. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ಫೀಚರ್ಸ್ನ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು ನೀವು ನೋಡ್ಬೋದು, ನಾನು ಓವಂತ ಟೆಕ್ಸ್ಟ್ ಮಾಡ್ತೀನಿ ಸ್ಕ್ರೀನ್ ಆಫ್ ಆಗಿದ್ದಾಗ, ಈಗ ಆಟೋಮೆಟಿಕ್ಕಾಗಿ ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ಇದು ಒಂದು ಫೀಚರು. ಸೊ ಎರಡನೇ ಫೀಚರ್ ಬಂದುಬಿಟ್ಟು ನಾನು ವಿ ಅಂತ ಟೆಕ್ಸ್ಟ್ ಮಾಡ್ತೀನಿ, ನೋಡ್ಬೋದು ಫ್ಲ್ಯಾಶ್ ಲೈಟ್ ಕೂಡ ಆನ್ ಆಗಿದೆ. ಸೊ ಈಗ ಇವೆರಡು ಆಪ್ಷನ್ ಆಯಿತು. ಸೊ ನಾನೀಗ ಡಬಲ್ ಟ್ಯಾಪ್ ಮಾಡಿ ತೋರಿಸ್ತೀನಿ, ನೋಡೋದು ಸ್ಕ್ರೀನ್ ಆನ್ ಆಗುತ್ತೆ ಆಫ್ ಆಗಿದ್ರೆ. ಸೊ ಈಗ ನಾನು ನೆಕ್ಸ್ಟ್ ಫೀಚರ್ ಬಂದುಬಿಟ್ಟು ಈಗ ನಾನೊಂದು ಮ್ಯೂಸಿಕ್ನ ಪ್ಲೇ ಮಾಡ್ತೀನಿ, ನೋಡ್ಬೋದು ಫ್ರೆಂಡ್ಸ್ ಈಗ ಮ್ಯೂಸಿಕ್ ಪ್ಲೇ ಆಗ್ತಿದೆ. ಸೊ ನಾನೀಗ ಇದನ್ನು ಹೇಗೆ ಕಂಟ್ರೋಲ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗ ನೋಡ್ಬೋದು ನಾನು ಸಾಂಗ್ನ ನೆಕ್ಸ್ಟಾಗಿ ಚೇಂಜ್ ಮಾಡಬೇಕು. ಸೊ ನಾನು ಈಗ ಗ್ರೇಟರ್ ಸಿಂಬಲ್ ಬರಿತೀನಿ, ಈಗ ನೋಡ್ಬೋದು ಆ ಥರ ಬರ್ತಿದೆ. ಈಗ ನೋಡ್ಬೋದು ಸಾಂಗ್ ಚೇಂಜ್ ಆಗಿದೆ. ಸೊ ಈಗ ನಾನು ಅದೇ ಸಾಂಗ್ ಹಾಕಬೇಕು, ಲೆಸ್ಸರ್ ಸಿಂಬಲ್ ಬರಿತೀನಿ, ನೋಡ್ಬೋದು ಫ್ರೆಂಡ್ಸ್ ಮತ್ತೆ ಅದೇ ಸಾಂಗ್ ಬಂತು. ಈಗ ನಾನು ಅದನ್ನು ಪಾಸ್ ಮಾಡಬೇಕು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಆಪ್ಷನ್ ಬಂದುಬಿಟ್ಟು ನೀವು ನೋಡ್ಬೋದು ಮ್ಯೂಸಿಕ್ ಪ್ಲೇ ಆಗ್ತಿದೆಯಲ್ಲ, ಈಗ ನಾನು ಅದನ್ನು ಪಾಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ಡಬಲ್ ಲೈನ್ ಹೇಳ್ತೀನಿ ಅಷ್ಟೇ. ಜಸ್ಟ್ ಈಗ ನೋಡ್ಬೋದು ಡಬಲ್ ಲೈನ್ ಟ್ರ್ಯಾಕ್ ಆಯಿತು. ಈಗ ನಾವು ಓಪನ್ ಮಾಡಿ ನೋಡಿದರೆ ಈಗ ನೋಡ್ಬೋದು ಪಾಸ್ ಆಗಿದೆ. ಸೊ ಮತ್ತೆ ಈಗ ನಾನು ಡಬಲ್ ಲೈನ್ ಹೇಳಿ ತೋರಿಸ್ತೀನಿ, ಈಗ ನೋಡೋದು ಮತ್ತೆ ಪ್ಲೇ ಆಗ್ತಿದೆ, ನೋಡ್ಬೋದು ಈಗ ನಾ ಸಾಂಗ್ನ ಈಗ ನೋಡ್ಬೋದು ನೀವು ಬರ್ತಿದೆ. ಸೊ ಇದು ಒಂದು ಒಳ್ಳೆ ಆಪ್ಷನ್ ಫ್ರೆಂಡ್ಸ್. ಸೊ ಈ ಫೀಚರ್ಸ್ನ ನೀವು ಹೇಗೆ ಎನೇಬಲ್ ಮಾಡ್ಕೊಳ್ಳೋದು ನಿಮ್ಮ ಮೊಬೈಲಿಗೆ ಅಂತ ಇವತ್ತಿನ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಮರಿದ ಹಾಗೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಈಗ ನೋಡ್ಬೋದು ನಾನು ಸ್ಕ್ರೀನ್ ಎನೇಬಲ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಎಲ್ಲೆಲ್ಲಿ ಅಂತ. ಸೊ ಇವತ್ತಿನ ವೀಡಿಯೋನ ಸೊ ಫ್ರೆಂಡ್ಸ್ ಏನಿಲ್ಲ, ನೀವು ಜಸ್ಟ್ ಸೆಟ್ಟಿಂಗ್ಸ್ ಆಪ್ಷನ್ ಓಪನ್ ಮಾಡ್ಕೋಬೇಕಾಗುತ್ತೆ. ಸೆಟ್ಟಿಂಗ್ಸ್ ಓಪನ್ ಮಾಡ್ತಿದ್ದಂಗೆ ನಿಮಗೆ ಕೆಲವೊಂದು ಆಪ್ಷನ್ ಸಿಗುತ್ತೆ. ಈಗ ನೋಡ್ಬೋದು ನಾನು ಇಲ್ಲಿ ಕನ್ವೆನ್ಷನಲ್ ಟೂಲ್ಸ್ ಅಂತ ಇದೆಯಲ್ಲ, ಈಗ ಇಲ್ಲಿ ನೀವು ಓಪನ್ ಮಾಡ್ತಿದ್ದಾಗೆ ಇಲ್ಲಿ ನಿಮಗೆ ಕೆಲವೊಂದು ಆಪ್ಷನ್ ಸಿಗುತ್ತೆ. ನ್ಯಾವಿಗೇಷನ್ಸ್ ಬಟನ್ ನಿಮಗೆ ಆಲ್ರೆಡಿ ನಾನು ಒಂದು ವೀಡಿಯೋ ಕೂಡ ಮಾಡಿದ್ದೀನಿ, ಮತ್ತು ಅಸಿಸ್ಟಿವ್ ಬಲ್ ನಿಮಗೆ ಗೊತ್ತೇ ಇರುತ್ತೆ. ಸೊ ಅದೇ ರೀತಿ ಕೆಲವೊಂದು ಆಪ್ಷನ್ ಇರುತ್ತೆ. ಇಲ್ಲಿ ನಿಮಗೆ ಗೆಸ್ಟರ್ಸ್ ಆ್ಯಂಡ್ ಮಾನಿಟ್ಸ್ ಅಂತ ಇದೆಯಲ್ಲ, ಕ್ಲಿಕ್ ಮಾಡ್ಕೊಳ್ಳಿ ಆಯಿತಾ. ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನೋಡ್ಬೋದು ರೈಸ್ ಟು ವೇಕು, ಕೆಲವೊಂದು ಆಪ್ಷನ್ ಇದ್ರು, ಕೆಲವೊಂದನ್ನು ಓದ್ಕೊಬೇಕಾಗುತ್ತೆ ನೀವು. ಇಲ್ಲೂ ಕೂಡ ಒಳ್ಳೆ ಫೀಚರ್ಸ್ಗಳಿರುತ್ತೆ. ಸೊ ನಾನು ಯೂಸ್ ಮಾಡಿಲ್ಲ. ಸೊ ನಾನು ಯೂಸ್ ಮಾಡಿದರೆ ಖಂಡಿತ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ. ಸೊ ಇಲ್ಲಿ ನೀವು ಸ್ಕ್ರೀನ್ ಆಫ್ ಗೆಸ್ಟರ್ಸ್ ಅಂತ ಇದೆಯಲ್ಲ, ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡ್ತಿದ್ದಂಗೆ ಈ ಆಪ್ಷನ್ ಎಲ್ಲ ಆಫ್ ಆಗಿರುತ್ತೆ. ಸೊ ನಾನು ಇದನ್ನು ಎನೇಬಲ್ ಮಾಡ್ಕೋತೀನಿ, ನೋಡ್ಬೋದು ಡಬಲ್ ಟ್ಯಾಪ್ ಟು ಟರ್ನ್ ಆನ್ ಸ್ಕ್ರೀನ್. ಸೊ ನಾನೀಗ ತೋರಿಸ್ತೀನಿ, ಈಗ ಸ್ಕ್ರೀನ್ ಆಫ್ ಆಗಿದೆ, ಡಬಲ್ ಟ್ಯಾಪ್ ಮಾಡಿದರೆ ಆನ್ ಆಗುತ್ತೆ. ಸೊ ಇದು ಒಂದು ಒಳ್ಳೆ ರೀತಿ ಆಪ್ಷನ್ನು. ಸೊ ಈಗ ನೋಡ್ಬೋದು ಇಲ್ಲಿ ಡ್ರಾ ಓ ಟು ಓಪನ್ ಕ್ಯಾಮ್ರಾ, ನಾನು ತೋರಿಸ್ದೆ ಡ್ರಾ ವಿ ಟು ಟರ್ನ್ ಆಫ್ ಫ್ಲ್ಯಾಶ್ ಲೈಟ್, ಅಂದರೆ ಟರ್ನ್ ಆನ್ ಮಾಡೋಕ್ಕೆ ಫ್ಲ್ಯಾಶ್ ಲೈಟ್ ಆನ್ ಮಾಡೋಕ್ಕೆ ನೀವು ವಿ ಆಪ್ಷನ್ ಟೆಕ್ಸ್ಟ್ ಮಾಡಿದ್ರೆ ಸಾಕು. ಮ್ಯೂಸಿಕ್ ಕಂಟ್ರೋಲು ನೋಡ್ಬೋದು, ಈಗ ನೀವು ಪಾಸ್ ಮಾಡೋಕ್ಕೆ ಡಬಲ್ ಟ್ಯಾಪು, ಮತ್ತು ಗ್ರೇಟರ್ ದನ್ ಲೆಸರ್ ದನ್ ಸಿಂಬಲ್ಲು. ಸೊ ನೀವು ನೆಕ್ಸ್ಟ್ ಇನ್ನೊಂದು ಆಪ್ಷನ್ನು ಆ್ಯಡ್ ಗೆಸ್ಟರ್ಸ್ ಕೂಡ ಮಾಡ್ಕೋಬೋದು, ನೋಡ್ಬೋದು ಡ್ರಾ ಈ ಥರ ಡ್ರಾ ಮಾಡಿದರೆ ನಿಮಗೆ ಏನಾಗಬೇಕು, ಅನ್ಲಾಕ್ ಆಗಬೇಕಾ ಮೊಬೈಲು, ಕಾಲ್ ಮಾಡಬೇಕಾ ಯಾರಿಗಾರು. ಸೊ ಈ ರೀತಿಯೂ ಇದೆ. ಆಮೇಲೆ ಅದರ ಆ್ಯಪ್ನ ಸ್ಟಾರ್ಟ್ ಮಾಡಬೇಕು ಅಂದರೂ ಕೂಡ ನೀವು ಆ ಥರ ಮಾಡ್ಕೋಬೋದು. ಸೊ ನೋಡ್ಬೋದು ಸ್ಲೈಡ್ ಅಪ್ಪು, ಸ್ಲೈಡ್ ಡೌನು, ಸ್ಲೈಡ್ ಲೆಫ್ಟು, ಸ್ಲೈಡ್ ರೈಟು, ಡ್ರಾ ಎಮ್ ಈ ಥರ ಆಪ್ಷನ್ನು. ಈ ಇಷ್ಟನ್ನ ನೀವು ಗೆಸ್ಟರ್ಸ್ ಅಂದರೆ ಸ್ಕ್ರೀನ್ ಆಫ್ ಮಾಡ್ಕೊಂಡು ಇದನ್ನು ಡ್ರ್ಯಾಗ್ ಮಾಡಿದ್ರೆ ಸಾಕು, ನಿಮಗೆ ಯಾವುದೇ ರೀತಿ ಕಂಟ್ರೋಲ್ ಬೇಕಾದ್ರೂ ಮಾಡ್ಕೋಬೋದು ಮೊಬೈಲಲ್ಲಿ. ಸೊ ಫ್ರೆಂಡ್ಸ್, ಇದಿವತ್ತಿನ ವೀಡಿಯೋ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು.